ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಪ್ರೊಫೆಸರ್ ಎಸ್ ವಿ ಪಟ್ಟಣಶೆಟ್ಟಿ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಗುಂಡಿನಹಳ್ಳಿ ಗ್ರಾಮದವನು. ಪ್ರಸ್ತುತ ಹುಬ್ಬಳ್ಳಿ ಬಸವ ಕೇಂದ್ರದ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನೀಗಾಗಲೇ 7-8 ಕೃತಿ ರಚನೆ ಮಾಡಿದ್ದೀನಿ. ಅದರಲ್ಲಿ ಆಧುನಿಕ ವಚನಗಳು, ವಚನ ಶ್ರೀಗಂಧ ಎನ್ನುವಂಥದ್ದು ಒಂದು ಕೃತಿ. ಇದರಲ್ಲಿ 365 ವಚನಗಳಿವೆ. ಇಲ್ಲಿಯ ಕೆಲವು ಆಯ್ದ ವಚನಗಳನ್ನು ಮಾತ್ರ ನಾನು ಇಲ್ಲಿ ನಿರ್ವಚನೆ ಮಾಡಲಿಕ್ಕೆ ಆಗಮಿಸಿದ್ದೇನೆ. ನಾನು ವಾಚನ ಮಾಡುವ ವಚನವನ್ನು ಮಿತ್ರರಾಗಿರುವಂತಹ ಪ್ರೊಫೆಸರ್ ಕೆಂದುವಳಿಯವರು ಹಾಡಿನ ಮೂಲಕವಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ನಾನೀಗ ಆ ವಚನವನ್ನು ವಾಚನ ಮಾಡ್ತಾ ಇದ್ದೇನೆ. ಸತ್ಯ ಶುದ್ಧ ಕಾಯಕದೋಳು ಬೆವರಹನಿ ಇದೆ, ಶ್ರದ್ಧೆ ಇದೆ ಅಯ್ಯ, ನಿಷ್ಠೆ ಇದೆ, ಶ್ರಮವಿದೆ ಅಯ್ಯ, ಪೂಜೆ ಇದೆ, ಸಂವೇದನೆಯೂ ಇದೆ ಅಯ್ಯ, ಸಹನ ಇದೆ, ಸದ್ಭಾವನೆ ಇದೆ ಅಯ್ಯ, ಸಾತ್ವಿಕತೆ ಇದೆ, ಸಚ್ಚಾರಿತ್ರ್ಯವಿದೆ ಅಯ್ಯ, ಶಾಂತಿ ಇದೆ, ಪ್ರೀತಿಸುವ ಗುಣವಿದೆ ಅಯ್ಯ, ಮನುಜರನು ದೈವತ್ವದೆಡೆ ಸೆಳೆದು ಸತ್ಯ ಶರಣರಾಗಿಸುವ ಸಕಲ ಸದ್ಗುಣಗಳಿವೆಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಇದೇ ವಚನವನ್ನು ಮಿತ್ರರಾಗಿರುವ ಕೆಂದೋಳಿಯವರು ಈಗ ಹಾಡ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಅನಂತ ಕೋಟಿ ಪ್ರಣಾಮಗಳು. ನಾನು ಪ್ರೊಫೆಸರ್ ಬಸವರಾಜ ಕೆಂದೋಳಿ ಅಂತ, ನಿವೃತ್ತ ಪ್ರಾಚಾರ್ಯ, ಕವಿ ಹಾಗೂ ಜಾನಪದ ಗಾಯಕ. ನಮ್ಮ ಮಿತ್ರರಾದ ಎಸ್ ವಿ ಪಟ್ಟಣಶೆಟ್ಟಿಯವರು ವಾಚನ ಮಾಡಿದಂಥ ವಚನವನ್ನು ನಾನು ಹಾಡ್ತಾ ಇದ್ದೇನೆ. ಅದೇ ವಚನವನ್ನು ಅವರು ನಿರ್ವಚನ ಮಾಡ್ತಾ ಇದ್ದಾರೆ. ನಮಸ್ಕಾರ. ಸತ್ಯ ಶುದ್ಧ ಕಾಯಕ ತುಳು ಬೆವರ ಹನಿದೆ, ಸತ್ಯ ಶುದ್ಧ ಕಾಯಕ ತುಳು ಬೆವರ ಹನಿದೆ, ಸತ್ಯ ಶುದ್ಧ ಕಾಯಕ ತುಳು ಬೆವರ ಹನಿದೆ, ಶ್ರದ್ಧೆ ಇದೆ ಅಯ್ಯ, ನಿಷ್ಠೆ ಇದೆ, ಶ್ರದ್ಧೆ ಇದೆ ಅಯ್ಯ, ನಿಷ್ಠೆ ಇದೆ, ಶ್ರಮವಿದೆ ಅಯ್ಯ, ಶ್ರಮವಿದೆ, ಸತ್ಯ ಶುದ್ಧ ಕಾಯಕದೊಳು ಬೆವರ ಹನಿದೆ, ಸತ್ಯ ಶುದ್ಧ ಕಾಯಕದೊಳು ಬೆವರ ಹನಿದೆ, ಪೂಜೆ ಇದೆ, ಸಂವೇದನೆ ಇದೆ ಅಯ್ಯ, ಪೂಜೆ ಇದೆ, ಸಂವೇದನೆ ಇದೆ ಅಯ್ಯ, ಸಹನೆ ಇದೆ, ಸದ್ಭಾವನೆ ಇದೆ ಅಯ್ಯ, ಸಹನೆ ಇದೆ, ಸದ್ಭಾವನೆ ಇದೆ ಅಯ್ಯ, ಸಾತ್ವಿಕತೆ ಇದೆ, ಸಚ್ಚಾರಿತ್ರ್ಯವಿದೆ, ಸಾತ್ವಿಕತೆ ಇದೆ, ಸಚ್ಚಾರಿತ್ರ್ಯ ಇದೆ, ಶಾಂತಿ ಇದೆ, ಪ್ರೀತಿಸುವ ಗುಣವಿದೆ ಅಯ್ಯ, ಶಾಂತಿ ಇದೆ, ಪ್ರೀತಿಸುವ ಗುಣವಿದೆ ಅಯ್ಯ, ಸತ್ಯ ಶುದ್ಧ ಕಾಯಕದೊಳು ಬೆವರ ಹನಿದೆ, ಸತ್ಯ ಶುದ್ಧ ಕಾಯಕದೊಳು ಬೆವರ ಹನಿದೆ, ಮನುಜರನು ದೈವತ್ವದೆಡೆಗೆ ಸೆಳೆದು, ಮನುಜರನು ದೈವತ್ವದೆಡೆಗೆ ಸೆಳೆದು, ಮನುಜರನು ದೈವತ್ವದೆಡೆಗೆ ಸೆಳೆದು, ಸತ್ಯ ಶರಣರಾಗಿಸುವ ಮನುಜರನು ದೈವತ್ವದೆಡೆಗೆ ಸೆಳೆದು, ಸತ್ಯ ಶರಣರಾಗಿಸುವ ಸಕಲ ಸದ್ಗುಣಂಗಳಿವೆಯ್ಯ, ಸಕಲ ಸದ್ಗುಣಂಗಳಿವೆಯ್ಯ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ, ಸತ್ಯ ಶುದ್ಧ ಕಾಯಕದೊಳು ಬೆವರ ಹನಿದೆ,
ಸತ್ಯ ಶುದ್ಧ ಕಾಯಕದೊಡು ವ್ಯವರ ಹನಿಗಿದೆ ಸತ್ಯ ಶುದ್ಧ ಕಾಯಕದೊಡು ವ್ಯವರ ಹನಿಗಿದೆ ವ್ಯವರ ಹನಿಗಿದೆ ವ್ಯವರ ಹನಿಗಿದೆ ಇದೀಗ ತಾನೇ ಮಿತ್ರರಾಗಿರುವಂಥ ಕೆಂದೋಳಿಯವರು ಹಾಡಿದ ವಚನ ಅದರ ನಿರ್ವಚನವನ್ನು ನಾನೀಗ ಮಾಡ್ತಾ ಇದ್ದೇನೆ. 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಇಡೀ ಪ್ರಪಂಚಕ್ಕೆ ಒಂದು ವಿಶಿಷ್ಟವಾದ ಕಾಣಿಕೆಯನ್ನು ನೀಡಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಅದರಲ್ಲಿ ಪ್ರಮುಖವಾಗಿದ್ದಂಥದ್ದು ಕಾಯಕ ಜೊತೆಗೆ ದಾಸೋಹ. ಪ್ರತಿಯೊಬ್ಬ ವ್ಯಕ್ತಿಯು ಕಾಯಕ ಮಾಡಲಿಕ್ಕೇ ಬೇಕು. ಕಾಯಕವಿಲ್ಲದ ಬದುಕು ವ್ಯರ್ಥ. ಇಂಥ ಮನೋಭಾವನೆಯನ್ನು ಬಸವಣ್ಣನವರು 12ನೇ ಶತಮಾನದಲ್ಲಿ ಸರ್ವಜನಾಂಗದವರಿಗೂ ತೋರಿಸಿಕೊಟ್ಟಂಥ ಒಂದು ಚಿತ್ರಣ ಅದು. ಅಂದು ನೂರಾರು ಸಾವಿರಾರು ಕಾಯಕ ಜೀವಿಗಳನ್ನು ಒಗ್ಗೂಡಿಸಿ ಅವರೆಲ್ಲರನ್ನೂ ಅನುಭವ ಮಂಟಪಕ್ಕೆ ಬರಮಾಡಿಕೊಂಡು ಅವರ ಕಾಯಕದ ಮಹತ್ವವನ್ನು ಕಾಯಕದ ಶ್ರೇಷ್ಠತೆಯನ್ನು ಸಮಾಜಕ್ಕೆ ತೋರಿಸಿಕೊಟ್ಟಂಥ ದೃಶ್ಯಗಳನ್ನು ನಾವು ವಚನದಲ್ಲಿ ಕಾಣ್ತಾ ಇದ್ದೇವೆ. ಅಂದಿನ ಶರಣರ ಹೆಸರನ್ನು ನೀವೆಲ್ಲ ಕೇಳಿದ್ದೀರಿ. ಮೋಳಿಗೆಯ ಮಾರಯ್ಯ, ಹಡಪದ ಅಪ್ಪಣ್ಣ, ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕಾಯಕದ ಹೆಸರನ್ನು ಇಟ್ಟುಕೊಂಡು ಮುಂದೆ ತಮ್ಮ ಹೆಸರನ್ನು ಹೇಳ್ತಾ ಇದ್ದಾರೆ. ಅಂದರೆ ಕಾಯಕ ಮೊದಲು ನಂತರ ಹೆಸರು. ಕಸಗುಡಿಸುವ ಸತ್ಯಕ್ಕ, ಈ ರೀತಿ ಹೆಸರು ನೋಡ್ಕೊಳ್ಳಲ್ಲಿ ಹೇಗಿದಾವು. ಕಸಗುಡಿಸುವ ಸತ್ಯಕ್ಕ, ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಇಂಥ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ಶರಣನು ತನ್ನ ಕಾಯಕವನ್ನು ಮೊದಲು ಹೇಳಿಕೊಂಡು ನಂತರ ತನ್ನ ಹೆಸರನ್ನು ಹೇಳಿಕೊಂಡಿದ್ದರು. ಕಾರಣ ಇಷ್ಟೇ, ಕಾಯಕಕ್ಕೆ ವಿಶಿಷ್ಟವಾದಂತಹ ಒಂದು ಮಹತ್ವ ಇದೆ ಈ ಲೋಕದ ಬದುಕಿಗೆ. ಮರ್ತ್ಯ ಲೋಕದಲ್ಲಿ ಬದುಕು ಹಸನಾಗಬೇಕಾಗಿದ್ದರೆ, ಹದಗೊಳಿಸಿಕೊಳ್ಳಬೇಕಾಗಿದ್ದರೆ ಕಾಯಕ ಬೇಕೇ ಬೇಕು. ಕರ್ಮ ಸಿದ್ಧಾಂತದ ತದ್ವಿರುದ್ಧವಾಗಿರುವಂತಹ ಕಾಯಕ ಸಿದ್ಧಾಂತ ಇದು. ಅವೈದಿಕ ಸಿದ್ಧಾಂತ ಬಸವಣ್ಣವರು ಕೊಟ್ಟಂತಹದ್ದು. ಇಲ್ಲಿ ಕಾಯಕ ಮಾಡುವ ವ್ಯಕ್ತಿಯ ಜೊತೆಗೆ ಅವನ ಕಾಯಕಕ್ಕೂ ವಿಶಿಷ್ಟವಾದಂಥ ಒಂದು ಶ್ರೇಷ್ಠ ಹಿರಿಮೆ ಗರಿಮೆ ಇದೆ. ಯಾವ ಕಾಯಕಗಳು ಕೀಳಲ್ಲ, ಯಾವ ಕಾಯಕಗಳು ಮೇಲಲ್ಲ. ಪ್ರಧಾನಮಂತ್ರಿಯಾದಂತಹ ಬಿದ್ದಳ, ಆಯ್ದಕ್ಕಿ ಮಾರಯ್ಯ, ಮೂಳಿಗೆಯ ಮಾರಯ್ಯ ಎಲ್ಲರೂ ಸರಿಸಮಾನವಾದಂಥ ವ್ಯಕ್ತಿಗಳು. ಹಾಗಾದರೆ ಇಲ್ಲಿ ಈ ಕಾಯಕ ಮಾಡಬೇಕಾಗಿದ್ದಲ್ಲೇ ದೈಹಿಕ ಮಾನಸಿಕ ಬೌದ್ಧಿಕ ಕಾಯಕಗಳು ನಮ್ಮ ಸಮಾಜದಲ್ಲಿ ಇವೆ. ಇಂಥ ಸಮಾಜದಲ್ಲಿ ಸತ್ಯ ಶುದ್ಧ ಕಾಯಕ ಅಂದ್ರೇನು? ನಾನು ಮಾಡುವ ಕಾಯಕದಿಂದ ನನ್ನ ಉಪಜೀವನ ನಡೆಯಬೇಕು, ನನ್ನ ಬದುಕು ಹಸನಾಗಬೇಕು, ಅದರ ಜೊತೆಗೆ ಸಮಾಜಕ್ಕೂ ಅದರಿಂದ ಕೊಡುಗೆ ಆಗಬೇಕು. ಉದಾಹರಣೆಯಾಗಿ ಒಬ್ಬ ರೈತ ಹೊಲವನ್ನು ಉಳುತ್ತಾನೆ, ಅದು ಒಂದು ಕಾಯಕ. ಹೊಲವನ್ನು ಉಳಿಕೊಂಡು ನಂತರ ಅಲ್ಲಿ ಬೀಜವನ್ನು ಬಿತ್ತುತ್ತಾನೆ, ಅದು ಅವನ ಕಾಯಕ. ಆ ಬಿತ್ತುವ ಬೀಜ ಲಕ್ಷ ಲಕ್ಷ ಬೀಜಗಳಾಗಿ ಅವನ ಉಪಜೀವನಕ್ಕೂ ಆಗುತ್ತದೆ, ಜೊತೆಗೆ ಸಮಾಜಕ್ಕೆ ಅವನ ದಾಸೋಹ ಮಾಡ್ತಾ ಇದ್ದಾನ. ಇದು ಸತ್ಯ ಶುದ್ಧ ಕಾಯಕ. ಹಂಗಾದ್ರೆ ಹೆಂಡ ಮಾರುವುದು ಕಾಯಕವೇ? ಹೌದಲ್ಲ, ಅದು ನಿಜ. ಆದರೆ ಅವನ ಕಾಯಕದಿಂದ ಆ ವ್ಯಕ್ತಿಗೆ ಬದುಕಿಗೆ ಒಳ್ಳೆಯದಿದೆ, ಅವನ ಬದುಕಿಗೆ ಆರ್ಥಿಕ ಲಾಭ ದೊರೆಯುತ್ತದೆ, ಆದರೆ ಸಮಾಜಕ್ಕೆ ಅಹಿತವಾಗ್ತಾ ಇದೆ. ಅದು ಸತ್ಯ ಶುದ್ಧ ಕಾಯಕ ಆಗೋದಿಲ್ಲ. ಹಾಗಾದ್ರೆ ಹೀಗಿಲ್ಲೇ ಸತ್ಯ ಶುದ್ಧ ಕಾಯಕ ಮಾಡಬೇಕಾದಾಗ ಮನುಷ್ಯ ಅವನು ತನ್ನ ಕಾಯಕದಲ್ಲಿ ತಾನು ಮಾಡುವ ಕಾಯಕದ ಜೊತೆಗೆ ಸಮಾಜದ ವಿಚಾರವನ್ನು ಮಾಡಬೇಕು, ಜಂಗಮದ ವಿಚಾರವನ್ನು ಮಾಡಬೇಕು. ನನ್ನ ಕೆಲಸದಿಂದ ಸಮಾಜಕ್ಕೂ ಹಿತವಾಗಬೇಕು, ನನಗೂ ಹಿತವಾಗಬೇಕು. ಅದು ಸತ್ಯ ಶುದ್ಧ ಕಾಯಕ. ಈ ಸತ್ಯ ಶುದ್ಧ ಕಾಯಕದಲ್ಲಿ ಬೆವರಹನಿಯಿದೆ. ಬೆವರಹನಿಯಿದೆ ಅಂದರೆ
ಯಾವುದೇ ವ್ಯಕ್ತಿ ಯಾವುದೇ ಕಾಯಕವನ್ನು ಮಾಡಲಿ ರೈತನೇ ಇರಲಿ ರೊಟ್ಟಿ ತಟ್ಟುವ ಹೆಣ್ಣು ಮಗಳೇ ಇರಲಿ ಕಸಗುಡಿಸುವ ಸತ್ಯಕ್ಕನೇ ಇರಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಅದರಲ್ಲಿ ಶ್ರಮ ವಹಿಸಲಿಕ್ಕೆ ಬೇಕು ಶ್ರಮರಹಿತ ಜೀವನ ದುರ್ಗುಣಗಳ ತವರುಮನೆ ಶ್ರಮರಹಿತ ಜೀವನ ದುರ್ಗುಣಗಳ ತವರುಮನೆಯಾಗುತ್ತದೆ ಶ್ರಮ ಸಹಿತ ಜೀವನ ಸದ್ಗುಣಗಳ ತವರುಮನೆಯಾಗುತ್ತದೆ ಆ ಇಲ್ಲೇ ಬೆವರಹನಿ ಇದೆ ಎಂದರೆ ಆತ ದೈಹಿಕವಾಗಿ ಮಾನಸಿಕವಾಗಿ ಬೌದ್ಧಿಕವಾಗಿ ತಾನು ಮಾಡುವ ಕೆಲಸದಲ್ಲಿ ತಲ್ಲೀನನಾಗುವಂತ ಶಕ್ತಿ ಅವನಲ್ಲಿ ಇರುತ್ತೆ ಅದರ ಮೂಲಕವಾಗಿ ಅವ ದೈಹಿಕ ಶ್ರಮವನ್ನು ಅನುಭವಿಸ್ತಾ ಇದ್ದಾನೆ ದೈಹಿಕ ಶ್ರಮವನ್ನು ಅನುಭವಿಸುವಂತ ವ್ಯಕ್ತಿ ಅವನಲ್ಲಿ ಸಾತ್ವಿಕ ಗುಣಗಳು ಮೂಡೇ ಮೂಡುತ್ತವೆ ಶ್ರದ್ಧೆ ಇದೆ ಯಾವುದೇ ಕಾಯಕ ಮಾಡ್ಕೊಳ್ಳಿ ಆ ವ್ಯಕ್ತಿಯ ಕಾಯಕದಲ್ಲಿ ಆತ ಸಹಜವಾಗಿ ತನ್ನ ಮನೋಭಾವ ಎಲ್ಲವನ್ನೂ ಅದರಲ್ಲಿ ತಲ್ಲೀನಗೊಳಿಸಬೇಕು ಶ್ರದ್ಧೆ ತಲ್ಲೀನತೆ ಇರಬೇಕು ಒಬ್ಬ ಚಮ್ಮಾರ ಚಪ್ಪಲು ಹೊಲಿಯುವಕ ಸಂದರ್ಭದಲ್ಲಿ ಆತ ಕೈಯಲ್ಲಿ ಇರುವಂತ ಉಳಿ ಆ ದಾರ ತೆಗೆದುಕೊಂಡು ತಲ್ಲೀನನಾಗಿ ಇದ್ದುಕೊಂಡಾಗ ಮಾತ್ರ ಅದು ಸರಿಯಾದ ಹೊಲಿಗೆ ಬೀಳುತ್ತೆ ಇಲ್ಲದಿದ್ದರೆ ಬೀಳುವುದಿಲ್ಲ ಅದು ಕೈಯಲ್ಲಿ ದಾರ ಸೂಜಿ ಇಲ್ಲದೇ ಇದ್ದಪ್ಪಾರ ಅಥವಾ ಅದನ್ನು ಅಸ್ತವ್ಯಸ್ತ ಇಟ್ಕೊಂಡಿದ್ದಪ್ಪಾರ ಆ ಚಪ್ಪಲು ಸರಿಯಾಗಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಹಡಪಿಗರಾದಂಥ ವ್ಯಕ್ತಿ ಕ್ಷೌರ ಮಾಡಬೇಕಾದಾಗ ಅವನ ಕತ್ತಿಗಳು ಅವನು ಹಿಡಿದುಕೊಳ್ಳುವಂಥ ಕ್ರಮ ಅಲ್ಲಿ ಅವನು ತಲ್ಲೀನಾಗಿಬೇಕು ಎಲ್ಲವನ್ನು ಮರೆತಿರಬೇಕಾವ ಆವಾಗ ಅವ ನಿಷ್ಠೆಯಿಂದ ಶ್ರದ್ಧೆಯಿಂದ ಆ ಕೆಲಸ ಮಾಡಿದಾಗ ಮಾತ್ರ ಅದು ಸಫಲತೆಯನ್ನು ಪಡೀತಾ ಇದೆ ಅಲ್ಲಿ ಅವ ಅಸ್ತವ್ಯಸ್ತ ಮಾಡಿಕೊಂಡು ಅತ್ತ ಇತ್ತ ನೋಡ್ತಾ ಕಟಿಂಗ್ ಮಾಡಕ್ಕೆ ಹೋದಪ್ಪಾರ ಕಟಿಂಗ್ ಮಾಡಿಸ್ಕೊಳ್ಳೋಗು ತೊಂದರೆ ಕಟಿಂಗ್ ಮಾಡೋಂಗೂ ತೊಂದರೆ ಆಗುತ್ತೆ ಹಂಗಾರೆ ಈ ರೀತಿಯಾಗಿ ಅಲ್ಲಿ ನಿಷ್ಠೆ ಇದ್ದಾಗ ಮಾತ್ರ ಆ ಕೆಲಸ ಸಫಲತೆಯನ್ನು ಪಡಲಿಕ್ಕೆ ಸಾಧ್ಯವಾಗ್ತಾ ಇದೆ ಇನ್ನೊಂದರ ಜೊತೆಗೆ ಶ್ರಮವಿದೆ ಅಯ್ಯ ದೈಹಿಕವಾಗಿ ಆತ ಶ್ರಮಿಸಲಿಕ್ಕೇ ಬೇಕು ಈಗ ಒಬ್ಬ ರೈತ ಮೆಣಸಿನ ಸಸಿಗಳನ್ನು ಹಚ್ಚಬೇಕಾಗಿದ್ದಾಗ ಹೊಲದಲ್ಲಿ ನೇಗಿಲ ಸಾಲನ್ನು ಬಿಡ್ತಾರೆ ಅವರು ರಂಟೆಯ ಸಾಲ ಅಂತ ಕರೀತಾರೆ ನಮ್ಮ ಕಡೆಗೆ ನೇಗಿಲ ಸಾಲನ್ನು ಬಿಡ್ತಿದ್ದಾರೆ ಆ ನೇಗಿಲ ಸಾಲನ್ನು ನೇರವಾಗಿ ಬಿಡುವುದರಿಂದ ಮುಂದೆ ಹಚ್ಚುವಂಥ ಸಸಿಗಳಿಗೆ ಅನುಕೂಲವಾಗ್ತಾ ಇದೆ ಅಂದರೆ ಅಲ್ಲಿ ಅವನ ಶ್ರಮ ನಿಷ್ಠೆ ಶ್ರದ್ಧೆ ಎಲ್ಲವೂ ಕೂಡಿಕೊಂಡಿರಬೇಕು ಆವಾಗ ಆ ನೇಗಿಲ ಕಾರ್ಯ ಸಫಲತೆಯನ್ನು ಪಡಲಿಕ್ಕೆ ಸಾಧ್ಯವಾಗ್ತಾ ಇದೆ ಇದರ ಜೊತೆಗೆ ಪೂಜೆ ಇದೆ ಪೂಜೆ ಅಂದ ತಕ್ಷಣ ಬಹಳ ಜನರು ನಮ್ಮಲ್ಲಿ ನೀರು ಸಿಂಪಡಿಸೋದು ದೀಪ ಹಚ್ಚೋದು ಧೂಪ ಬೆಳಗಿಸೋದು ಉದಿರಕಡ್ಡಿ ಬೆಳಗಿಸೋದು ಗಂಟಿ ಬೆಳಗೋದು ಎಡಿ ಹಿಡಿಯೋದು ಕಾಯ ಹೊಡ್ಕೊಳ್ಳೋದು ಬಂದ್ಬಿಡೋದು ಇದು ಪೂಜೆ ಅಲ್ಲ ಇದು ಕೇವಲ ಔಪಚಾರಿಕ ಬಹಿರಂಗದ ಉಪಚಾರ ಅಷ್ಟೇ ಇದು ಬಹಿರಂಗದ ಉಪಚಾರ ಇದು ಯಾವುದೇ ನಿಮ್ಮ ಆರಾಧ್ಯ ದೇವವನ್ನು ಆ ಪ್ರತಿಮ ಚೇತನನ್ನು ಬೇರೆ ಬೇರೆ ರೂಪದಲ್ಲಿ ಕಾಣುವಂಥ ಸಮಾಜ ನಮ್ಮಲ್ಲಿದೆ ಹಂಗರಲ್ಲಿ ಪೂಜೆ ಇದೆ ಎನ್ನಪ್ಪರ ಆ ವ್ಯಕ್ತಿಯ ಬಗ್ಗೆ ಆ ಕೆಲಸದ ಬಗ್ಗೆ ಅವನಲ್ಲಿ ನಿಷ್ಠೆ ಇದೆ ತಾನು ಮಾಡುವ ಕಾಯಕ ಎಂದರೆ ಅದು ಪೂಜೆ ಅದನ್ನೇ ಕಾಯಕವೇ ಕೈಲಾಸ ಎಂದು ಬಸವಣ್ಣವರು ಹೇಳಿದ್ದಾರೆ ಅಥವಾ ವರ್ಕ್ ಈಸ್ ವರ್ಷಿಪ್ ಅಂತ ಹೇಳೋದಂತ ಮಾತು ಅಲ್ಲಿ ಬರ್ತಾ ಇದೆ ಅಂದರೆ ಕಾಯಕವೇ ಪೂಜೆ ಅನೇಕ ಜನರು ರೈತರು ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಆದರೆ ಅವರ ಕಾಯಕವೇ ಪೂಜೆ ಆ ಕಾಯಕದ ಮೂಲಕವಾಗಿ ಆತ ಅನ್ನ ಬೆಳೆಯುತ್ತಾನೆ ಜಗತ್ತಿಗೆ ಅನ್ನ ಕೊಡುತ್ತಾನೆ ಒಬ್ಬ ಕಾಲೇಜಿನ ಪ್ರಾಧ್ಯಾಪಕ ತಾನು ಪಾಠ ಮಾಡುತ್ತಾನೆ ಅಭ್ಯಾಸ ಮಾಡುತ್ತಾನೆ ಅಭ್ಯಾಸ ಮಾಡಿ ಪಾಠ ಮಾಡುವಂಥದ್ದು ಅವನ ಕಾಯಕ ಅದು ಅವನು ಪೂಜೆ ಆಡಳಿತ ಮಾಡುವ ವ್ಯಕ್ತಿಯು ಸಹಿತ ಅದೇ ರೀತಿಯಾಗಿ ಅದನ್ನು ಕಾಯಕವನ್ನು ಮಾಡಬೇಕಾಗ್ತದೆ ಪ್ರತಿಯೊಬ್ಬ ವ್ಯಕ್ತಿ ಸಹಿತ ಒಬ್ಬ ಉದಾಹರಣೆ ಅಡುಗೆ ಮನೆ ಉದಾಹರಣೆ ಕೊಡ್ತಾನೆ ಇವರೇ ಒಬ್ಬ ರೊಟ್ಟಿ ತಟ್ಟುವ ಹೆಣ್ಣು ಮಗಳು ಜೋಳದ ಹಿಟ್ಟನ್ನು ತೆಗೆದುಕೊಳ್ಳಬೇಕು ಹಂಚನ್ನು ಒಲೆ ಮೇಲೆ ಇಡಬೇಕು ಆ ಹಂಚು ಕಾಯಬೇಕು ಅದರಲ್ಲಿ ಬಿಸಿ ನೀರು ಆಗಬೇಕು ಅದು ಬಿಸಿಯಾಗಬೇಕು ಬಿಸಿಯಾದ ನಂತರ ಆ ಬಿಸಿ ನೀರನ್ನು ರೊಟ್ಟಿ ಹಿಟ್ಟಿಗೆ ಹಾಕಬೇಕು ಅದನ್ನು ಚೆನ್ನಾಗಿ ನಾದಬೇಕು ನಾದ ಮೇಲೆ ಆ ರೊಟ್ಟಿಯನ್ನು ತಟ್ಟಬೇಕು ತಟ್ಟುವ ರೊಟ್ಟಿ ಹಂಚು ಕಾಯ್ತಾ ಇದೆ ಆವಾಗ ತಟ್ಟೆಯಲ್ಲಿ ಆ ಹಂಚಿನಲ್ಲೇ ತಟ್ಟೆಯಲ್ಲಿ ಆ ರೊಟ್ಟಿಯನ್ನು ಹಾಕಬೇಕು ರೊಟ್ಟಿಯನ್ನು ಹಾಕಬೇಕು ಜೊತೆಗೆ ಮತ್ತೆ ಮೇಲೆ ನೀರು ಹಚ್ಚಬೇಕು ನೀರು ಹಚ್ಚುವ ಸಲುವಾಗಿ ಮತ್ತೆ ಕಾಯ್ತಾ ಇದೆ ಅದು ಮತ್ತೆ ಇಲ್ಲಿ ರೊಟ್ಟಿ ತಟ್ಟಕ್ಕೆ ರೆಡಿ ಆಗಬೇಕು ಹೀಗೆ ಒಂದೇ ಕಾರ್ಯ ಮಾಡಬೇಕಾಗಿದ್ದಾಗ ಸಹಿತ ಆ ರೊಟ್ಟಿ ತಟ್ಟುವ ಹೆಣ್ಣು ಮಗಳಲ್ಲಿ ಶ್ರದ್ಧೆ ಇದ್ದಾಗ ನಿಷ್ಠೆ ಇದ್ದಾಗ ಪೂಜೆ ಇದ್ದಾಗ ಬೆವರಹನಿ ಇದ್ದಾಗ ಆ ರೊಟ್ಟಿ ಸರಿಯಾಗಿ ಬೇಯ್ತಾ ಇದೆ ಇಲ್ಲೇ ಇದ್ದಪ್ಪರೆ ಎಲ್ಲವೂ ಅಸ್ತವ್ಯಸ್ತ ಆಗಿ ಆ ರೊಟ್ಟಿ ಸರಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ ಇದು ಸಣ್ಣ ಕೆಲಸ ಇದೆ ನಿಜವಾಗಿ ಆದರೆ ಆ ಹೆಣ್ಣು ಮಗಳ ಶ್ರದ್ಧೆ ನಿಷ್ಠೆ ಬೆವರಹನಿ ಎಲ್ಲವೂ ಅದರಲ್ಲಿ ಅಡಗಿದವು ಇದರ ಜೊತೆಗೆ ಸಂವೇದನೆ ಇದೆ ಅಂದರೆ ನಾನು ಮಾಡುವ ಕಾಯಕದ ಮೂಲಕವಾಗಿ ಊಟ ಮಾಡುವಂಥ ಆ ರೊಟ್ಟಿಯನ್ನು ಊಟ ಮಾಡುವಂಥ ಜನರಿಗೆ ಹಿತವಾಗ್ತಾ ಇದೆ
ಹಂಗಾರೆ ಅವರನ್ನ ಅವರಿಗೆ ಒಳ್ಳೆಯದನ್ನು ಬಯಸ್ತಾ ಅವಳು ಅದಕ್ಕೆ ಆ ಸಂವೇದನೆ ಇದೆ ಇದರ ಜೊತೆಗೆ ಸದ್ಭಾವನೆ ಇದೆಯಯ್ಯ ನಾನು ಮಾಡುವ ರೊಟ್ಟಿಯನ್ನು ಊಟ ಮಾಡುವ ವ್ಯಕ್ತಿಗಳಿಗೆ ಹಿತವಾಗಬೇಕು ಎನ್ನುವಂಥ ಒಳ್ಳೆಯ ಮನೋಭಾವನೆ ಅವಳಲ್ಲಿ ಇರುತ್ತೆ ಇದೇ ರೀತಿಯಾಗಿ 12ನೇ ಶತಮಾನದಲ್ಲಿ ಪ್ರತಿಯೊಬ್ಬ ಶರಣರು ತಮ್ಮ ತಮ್ಮ ಕಾಯಕದ ಮೂಲಕ ನಿಷ್ಠೆ ಇಟ್ಟುಕೊಂಡಂತಹ ವ್ಯಕ್ತಿಗಳು ಹಡಪೇನೇ ಆಗಲಿ ಮೂಳಿಗೆ ಮಾರಯ್ಯನೇ ಆಗಲಿ ಕಾಯಕದ ಲಕ್ಷ್ಮಣನಾಗಲಿ ಮಾದಾರ ಚೆನ್ನಯ್ಯನಾಗಲಿ ಎಷ್ಟು ನಿಷ್ಠೆ ಇದೆ ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು ಚೆನ್ನಯ್ಯನ ಅಂಬರಿಯನ್ನು ಉಂಡಂತಹ ಆ ಪರಶಿವ ಪ್ರತ್ಯಕ್ಷನಾಗಿ ಆ ಪ್ರತ್ಯಕ್ಷನಾದಂತಹ ಪರಶಿವನು ಚೆನ್ನಯ್ಯನಿಗೆ ಆಶೀರ್ವಾದ ಮಾಡುತ್ತೇನೆ ನಿನಗೆ ಬೇಕಾದ ವರವನ್ನು ಕೇಳಿಕೋ ಎಂದು ಹೇಳಲಿಕ್ಕೆ ಬಂದರೂ ಸಹಿತ ಚೆನ್ನಯ್ಯ ನನ್ನ ಕಾಯಕಕ್ಕೆ ಅಡ್ಡಿಯಾಗಿತ್ತು ನೀನು ದೂರ ಸರಿ ಎಂದು ದೇವರಿಗೆ ತಳ್ಳುತ್ತಾನೆ ಅಂದರೆ ಆ ಕಾಯಕಲಿವಂತಹ ನಿಷ್ಠೆ ಶಿವನು ವರ ಕೊಡಲಿಕ್ಕೆ ಬಂದರೂ ಸಹಿತ ಕೃಪೆ ದೂರಿದರೂ ಸಹಿತ ನನ್ನ ಕಾಯಕಕ್ಕೆ ನೀನು ಅಡ್ಡಿ ಮಾಡಬೇಡ ಕೊನೆಗೆ ಅವ ಪ್ರತ್ಯಕ್ಷಾದ ಶಿವ ಏನು ಮಾಡ್ತಾನ ಆ ಚೆನ್ನಯ್ಯನ ಉಳಿಯಲ್ಲಿ ಅಂದ್ರೆ ಚಪ್ಪಲ್ ಮಾಡುವಂತ ಆ ಉಳಿಯಲ್ಲಿ ಬಂದು ಸೇರ್ಕೊಳ್ತಾನೆ ಮತ್ತೆ ಅವನು ತಳ್ಳುತ್ತಾನೆ ಮಾ ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡುವಂತ ಕಾಯಕ ಏನಿದೆಯಲ್ಲ ಅಲ್ಲಿರುವಂತ ಪಾವಿತ್ರ್ಯತೆ ಇದೆಯಲ್ಲ ಅವನ ಮನಸ್ಸು ಏನಿದೆಯಲ್ಲ ಅವನಲ್ಲಿ ಸದ್ಭಾವನೆ ಏನಿದೆಯಲ್ಲ ಅವನ ಸಹನಿದೆ ಏನಿದೆಯಲ್ಲ ಅವನ ನಿಷ್ಠೆ ಇದೆಯಲ್ಲ ಅದು ಮೆಚ್ಚುವಂತಹದ್ದು ಹಾಗಿದ್ದಾಗ ಮಾತ್ರ ಅದಕ್ಕೆ ಕಾಯಕ ಕಾಯಕ ಎಂದು ಕರೆಯುತ್ತಾರೆ ಅದು ಸತ್ಯ ಶುದ್ಧ ಕಾಯಕವಾಗುತ್ತದೆ ಇದರ ಜೊತೆಗೆ ನೋಡಿಕೊಳ್ಳಿ ಬೆವರಹನಿ ಇದೆ ಎಂದು ಈಗಾಗಲೇ ನಾನು ಹೇಳಿದ್ದೇನೆ ಸಾತ್ವಿಕತೆ ಇದೆ ಒಬ್ಬ ರೈತ ಹೊಲದಲ್ಲಿ ಉಳುವಾಗ ಅವನಲ್ಲಿ ಯಾವ ಮನೋಭಾವನೆ ಇರುವುದಿಲ್ಲ ಏನಿರುತ್ತೆ ನಾನು ಕಾಯಕ ಮಾಡಬೇಕು ನನ್ನ ಹೊಲವನ್ನು ಚೆನ್ನಾಗಿ ಉಳಬೇಕು ಇದಷ್ಟೇ ಅವನಲ್ಲಿ ಇರುವಂತಹದ್ದು ವೈರಿಗಳಲ್ಲಿ ಕಾಮ ಕ್ರೋಧ ಲೋಭ ಮೋಹ ಮದ ಯಾವೂ ಇರುವುದಿಲ್ಲ ಅವನಲ್ಲಿ ಕೇವಲ ನನ್ನ ಕಾಯಕದ ಬಗ್ಗೆ ನಿಷ್ಠೆ ಇರುತ್ತೆ ಅವನಿಗೆ ಅವನ ಸಹಜವಾಗಿ ಅವನಲ್ಲಿ ಸಾತ್ವಿಕ ಮನೋಭಾವನೆ ಮೂಡಿ ಬರ್ತಾ ಇದೆ ಸದ್ಗುಣಗಳು ಮೂಡಿ ಬರ್ತಾ ಇದ್ದಾವು ಸಾತ್ವಿಕತೆ ಇದೆ ಅಷ್ಟೇ ಅಲ್ಲ ಸಚ್ಚಾರಿತ್ರ್ಯವೂ ಇದೆ ಅಯ್ಯ ತಾನು ಮಾಡುವ ಕಾಯಕದ ಮೂಲಕವಾಗಿ ಅವನ ಚರಿತ್ರಾರ್ಹ ವ್ಯಕ್ತಿಯಾಗುತ್ತಾನೆ ಭತ್ತ ಬೆಳೆಯುವ ರೈತ ಭತ್ತದ ಗದ್ದೆಯಲ್ಲಿ ನೀರು ಹಾಯಿಸುವಂತಹ ರೈತ ಭತ್ತದ ಗದ್ದೆಯಲ್ಲಿ ನಾಟಿ ನೆಡುವಂತಹ ಒಬ್ಬ ಹೆಣ್ಣು ಮಗಳು ನಿಷ್ಠೆಯಿಂದ ಸಸಿಯನ್ನು ನೆಟ್ಟಾಗ ಮಾತ್ರ ಅದು ಸರಿಯಾಗಿ ಬೆಳೆಯುತ್ತದೆ ಆವಾಗ ಅವಳಿಗೆ ಯಾವ ಪ್ರಜ್ಞೆಯೂ ಇರುವುದಿಲ್ಲ ನಾನು ನೆಡುವಂತಹ ಭತ್ತ ಇದು ಕಾಳಕ್ಕೆ ಸಾವುಕಾರಿ ಶ್ರೀಮಂತ ಆಗ್ತಾನೆ ಯಾವ ಪ್ರಜ್ಞೆಯೂ ಇರುವುದಿಲ್ಲ ಅವಳಿಗೆ ಅಂದರೆ ನಾನು ಮಾಡುವ ಕಾಯಕದ ಮೂಲಕವಾಗಿ ನನಗೆ ಸಂಬಳ ಕೊಡಬಹುದು ಆ ಸಂಬಳದ ಮುಖ್ಯವಾದ ಜೊತೆಗೆ ನಾನು ಚೆನ್ನಾಗಿ ಈ ಕೆಲಸವನ್ನು ಮಾಡಬೇಕೆನ್ನುವಂಥ ಒಂದು ಗುಣ ಅವಳಲ್ಲಿ ತನ್ನಂತಾನೇ ಮೂಡಿ ಬರ್ತಾ ಇದೆ ಭತ್ತ ನೆಡುವಂಥ ಸಸಿ ನೆಡುವಂಥ ಆ ಹೆಣ್ಣು ಮಗಳು ನಿಷ್ಠೆಯಿಂದ ಆ ಕಾಯಕ ಮಾಡಿದಾಗ ಅವಳಲ್ಲಿ ಸಹಜವಾಗಿಯೇ ಸಾತ್ವಿಕ ಮನೋಭಾವನೆ ಮೂಡಿ ಬರ್ತಾ ಇದೆ ಸಚ್ಚಾರಿತ್ರ್ಯವಂತ ವ್ಯಕ್ತಿ ಆಗ್ತಾಳೆ ಅವಳು ಅವಳು ಕೂಲಿಕಾರ ಇರಬಹುದು ಕೂಲಿಗಾಗಿ ಅವಳು ಕೆಲಸ ಮಾಡ್ತಿರಬಹುದು ಆದರೆ ಅವಳಲ್ಲಿ ಯಾವುದೇ ದುರ್ಗುಣಗಳು ಲವಲೇಶ ಬರಲಿಕ್ಕೆ ಸಾಧ್ಯವೇ ಇಲ್ಲ ಇಂಥ ವ್ಯಕ್ತಿ ಚರಿತ್ರಾರ್ಹ ವ್ಯಕ್ತಿ ಆಗ್ತಾ ಇದ್ದಾರ ಈಗ ವಿಶ್ವೇಶ್ವರಯ್ಯನವರು ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಿದರು ನಿಷ್ಠೆ ಇದೆ ಅಲ್ಲಿ ಅಲ್ಲಿ ಶ್ರದ್ಧೆ ಇದೆ ಸಹನೆ ಇದೆ ಶಾಂತಿ ಇದೆ ಅಂದು ಕಟ್ಟಿದಂಥ ಕನ್ನಂಬಾಡಿ ಅಣೆಕಟ್ಟು ಇಂದು ಲಕ್ಷ ಲಕ್ಷ ಎಕರೆ ನೀರು ಉಣ್ಣುವಂಥ ಪ್ರದೇಶವಾಗಿ ಭತ್ತ ಬೆಳೆಯುವಂಥ ರೀತಿಯಾಗಿ ನಮಗೆ ಅನ್ನ ದೊರೀತಾ ಇದೆ ಅಂದರೆ ಒಬ್ಬ ವ್ಯಕ್ತಿಯ ಶ್ರಮ ಬೌದ್ಧಿಕ ಶ್ರಮವೇ ಇರಲಿ ದೈಹಿಕ ಶ್ರಮವೇ ಇರಲಿ ಅದು ಇಡೀ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅದು ಸತ್ಯ ಶುದ್ಧ ಕಾಯಕವಾಗುತ್ತದೆ ಇಂಥ ಒಂದು ಪ್ರಜ್ಞೆಯನ್ನು ಬಸವಣ್ಣನವರು 12ನೇ ಶತಮಾನದಲ್ಲಿ ತೋರಿಸಿಕೊಟ್ರು ಕಾಯಕರಹಿತ ಜೀವನವು ಅದು ಬರಡು ಜೀವನ ವ್ಯರ್ಥ ಜೀವನ ಎಂದು ಹೇಳಿದ್ದಾರೆ ಅಂದರೆ ಇದ್ರ ಜೊತೆಗೆ ಶಾಂತಿ ಇದೆ ನೋಡಿ ಹೇಗಿದೆ ಅದು ಒಬ್ಬ ಕೂಲಿಕಾರ ಮಾಡುವ ಕೆಲಸ ಒಬ್ಬ ಗೌಂಡಿ ಮಾಡುವ ಕೆಲಸ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅವನಿಗೆ 300 ರೂಪಾಯಿ ಸಂಬಳ ಕೊಡ್ತಿರಬಹುದು ಆದರೆ ಅವನು ಇಡುವಂಥ ಇಟ್ಟಿಗೆ ಆಮೇಲೆ ಗಾರೆ ಅದನ್ನು ಸರಿಯಾಗಿ ತಿಡುವಂಥ ಕ್ರಮ ಅದರ ಮೂಲಕವಾಗಿ ಆ ಕಟ್ಟಡ ಸುಂದರವಾಗಿ ಮೇಲೆ ಹೇಳ್ತಾ ಇದೆ ಆ ಸುಂದರವಾದಂಥ ಕಟ್ಟಡವನ್ನು ಕಟ್ಟಿದ ನಂತರ ಆ ಮನೆಯ ಗೃಹ ಪ್ರವೇಶಕ್ಕೆ ಬಂದಂಥ ಎಲ್ಲ ಜನರು ಅವರನ್ನು ಕೊಂಡಾಡ್ತಾ ಇದ್ದಾರೆ ಅಂದ್ರೆ ಜೊತೆಗೆ ಅವನಿಗೂ ಅದು ಶಾಂತಿ ಕೊಡ್ತಾ ಇದೆ ಜನರಿಗೂ ಶಾಂತಿಯನ್ನು ಕೊಡ್ತಾ ಇದೆ ಸಂತೋಷ ಕೊಡ್ತಾ ಇದೆ ಅಂದರೆ
ಒಬ್ಬ ಕೂಲಿಗಾಗಿ ಮಾಡುವ ಕಾಯಕವಾದರೂ ಸಹಿತ ಅವ ಸರಿಯಾಗಿ ಮಾಡಿದಾಗ ಅದಕ್ಕೆ ಮೌಲ್ಯ ತನ್ನಂತಾನೆ ಪ್ರಾಪ್ತಿಯಾಗ್ತಾ ಇದೆ. ಅವರು ಬಯಸಂಗಿಲ್ಲ, ಅದು ತನ್ನಂತಾನೆ ಪ್ರಾಪ್ತಿಯಾಗ್ತಾ ಇದೆ. ಜೊತೆಗೆ ಪ್ರೀತಿಸುವ ಗುಣವಿದೆಯಯ್ಯ, ಇದು ಬಹಳ ಅತ್ಯಂತ ಪ್ರಮುಖವಾದಂತಹದ್ದು. ನಾನು ಮಾಡುವ ಕಾಯಕ ಸಮಾಜಕ್ಕೆ ಮತ್ತೊಬ್ಬರಿಗೆ ಹಿತವಾಗ್ತಾ ಇದೆ. ಆ ಹಿತವಾಗುವುದರ ಮೂಲಕವಾಗಿ ಅವರನ್ನು ಅವ ಪ್ರೀತಿ ಮಾಡೇ ಮಾಡ್ತಾನವ. ಭತ್ತದ ಗದ್ದೆಯಲ್ಲಿ ನಾಟಿ ನಡುವ ಹೆಣ್ಣು ಮಗಳು ಕೂಲಿಗಾಗಿ ಮಾಡಿದರೂ ಸಹಿತ ಆ ಹೊಲದ ಮಾಲೀಕ ಆ ಹೆಣ್ಣು ಮಗಳನ್ನು ಪ್ರೀತಿ ಮಾಡ್ತಾನ. ಅಂದರೆ ನಿನ್ನ ಕಾಯಕದ ನಮಗೆ ಒಳ್ಳೆಯ ಫಸಲು ದೊರಕಿತು. ಒಬ್ಬ ಗೌಂಡಿ ಸರಿಯಾಗಿ ಮನೆ ಕಟ್ಟಿದ್ದಪ್ಪರ ಮನೆ ಪ್ರವೇಶ ಸಂದರ್ಭದಲ್ಲಿ ಆ ಗೌಂಡಿಗಳನ್ನು ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ, ನಮಗೆಲ್ಲ ಗೊತ್ತಿದೆ. ಹಾಗಾದ್ರೆ ಅಲ್ಲೇ ಆ ಕೂಲಿಕಾರ ಎನ್ನುವಂಥ ಮನೋಭಾವನೆ ಹೋಗ್ತಾ ಇದೆ, ಮಾಲೀಕ ಎನ್ನುವಂಥ ಮನೋಭಾವನೆ ಹೋಗ್ತಾ ಇದೆ. ಇಬ್ಬರು ಪರಸ್ಪರ ಪ್ರೀತಿಯಿಂದ ಬಾಳುವಂಥ ಮನೋಭಾವನೆ ಅವರಲ್ಲಿ ಮೂಡಿ ಬರ್ತಾ ಇದೆ. ಒಂದು ಕಾಯಕ, ಕಾಯಕದ ಪ್ರಜ್ಞೆ, ಕಾಯಕದ ಮನೋಭಾವನೆ ಏನಿದೆಯಲ್ಲ, ಅದು ಇಷ್ಟೆಲ್ಲ ಗುಣಗಳನ್ನು ನಮ್ಮಲ್ಲಿ ಉತ್ಪತ್ತಿ ಮಾಡ್ತಾ ಇದೆ. ಶ್ರಮರಹಿತವಾದಂತಹ ಕಾಯಕರಹಿತ ಜೀವನ ಎಂದರೆ ಅದು ಧನುಜರ, ರಾಕ್ಷಸರ ಗುಣ. ಅದು ಕೆಲಸ ಮಾಡದೆ ಊಟ ಮಾಡುವ ವ್ಯಕ್ತಿಗಳು ನಿಜವಾಗಿಯೂ ಧನುಜರು. ಬೆವರಹನಿ ಸುರಿಸದೆಯೇ ಊಟ ಮಾಡುವಂಥ ಜನ ಅವರು ಎಂದೂ ಒಳ್ಳೆಯವರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅದರ ಮೂಲಕವಾಗಿ ಅವರ ಚಾರಿತ್ರ್ಯಹೀನರಾಗುತ್ತಾರೆ, ಅವರ ಶಾಂತಿಯನ್ನು ಕಳೆದುಕೊಳ್ಳುತ್ತಾರೆ, ಪ್ರೀತಿಯನ್ನು ಕಳೆದುಕೊಳ್ಳುತ್ತಾರೆ, ನಿಷ್ಠೆಯೂ ಇರುವುದಿಲ್ಲ. ಯಾವ ಒಳ್ಳೆಯ ಗುಣಗಳು ಅವರಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ವ್ಯಕ್ತಿ ಇರಲಿ, ಅವನು ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕಾಯಕದ ಮೂಲಕವಾಗಿ ಎಲ್ಲ ಮನುಷ್ಯರಲ್ಲಿರುವಂತಹ ಸಾತ್ವಿಕ ಗುಣಗಳು ಬೆಳವಣಿಗೆ ಪಡೆಯುತ್ತಿದ್ದಾವೆ. ಆ ಬೆಳವಣಿಗೆ ಪಡೆಯುವುದರ ಮೂಲಕವಾಗಿ ಅವನಲ್ಲಿ ನಾನು ಕೊನೆಗೆ ಹೇಳುವಂಥ ಮಾತನ್ನು ನೋಡ್ಕೊಡಿ ದಯವಿಟ್ಟು. ಮನುಷ್ಯರನ್ನು ದೈವತ್ವದೆಡೆ ಸೆಳೆದು ಸೆಳೆದು. ಮನುಷ್ಯರಲ್ಲಿ ಮಾನವೀಯ ಗುಣಗಳು ಒಳ್ಳೆಯವು ನಿಜ. ಆ ಮಾನವೀಯ ಗುಣಗಳ ಮೂಲಕವಾಗಿ ಸಹನೆ, ಶಾಂತಿ, ಕರುಣೆ, ದಯೆ, ಅಹಿಂಸೆ, ಈ ಎಲ್ಲ ಗುಣಗಳು ಕಾಯಕದ ಮೂಲಕವಾಗಿ ಆ ಮನುಷ್ಯರಲ್ಲಿ ಉತ್ಪತ್ತಿಯಾಗುತ್ತವೆ. ಅಷ್ಟೇ ಅಲ್ಲ, ಆ ಒಳ್ಳೆಯ ಗುಣಗಳು ಅವನನ್ನು ಜೀವನದುದ್ದಕ್ಕೂ ಬದುಕಲಿಕ್ಕೆ ಹಚ್ತಾ ಇದ್ದಾವೆ. ಆವಾಗ ಮಾನವೀಯತೆಯಿಂದ ಆ ವ್ಯಕ್ತಿ ದೈವತ್ವದೆಡೆಗೆ ಬರ್ತಾ ಇದ್ದಾನೆ. ಅಂದರೆ ನಾನು ಮಾಡುವ ಕಾಯಕದ ಮೂಲಕವಾಗಿ ನನ್ನ ಉಪಜೀವನವಾಗ್ತಾ ಇದೆ, ಈ ಮರ್ತ್ಯ ಲೋಕದ ಬದುಕು ಹಸನವಾಗ್ತಾ ಇದೆ, ಹದಗೊಳ್ತಾ ಇದೆ, ನಾನು ಒಳ್ಳೆಯವನಾಗಿ ಬದುಕ್ತಾ ಇದ್ದೇನೆ, ಜೊತೆಗೆ ಸಮಾಜವು ಒಳ್ಳೆಯದಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಂಗೆ ಇಂಥ ಒಂದು ಗುಣ ಎಂದರೆ ಅದೇ ದೈವತ್ವದ ಗುಣ. ದೇವರು ಎಂದರೆ ಮೇರೆ ಲೋಕದಲ್ಲಿ ಇರುವಂತಹದ್ದಲ್ಲ, ಮನುಷ್ಯರಿರುವಂಥ ಒಂದು ಸಾತ್ವಿಕ ಗುಣಗಳ ಮೊತ್ತವೇ ದೈವತ್ವ. ಇಲ್ಲಿ ಸ್ವರ್ಗ ನರಕಗಳ ಕಲ್ಪನೆ ಇಲ್ಲ ಬಸವಣ್ಣವರಲ್ಲಿ. ಆ ವಿಶ್ವಗುರು ಬಸವಣ್ಣವರು ಇದೇ ಸ್ವರ್ಗ ಇದೇ ನರಕ ಎಂದು ಹೇಳುತ್ತಾರೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸತ್ಯ ನುಡಿಯುವುದೇ ಸ್ವರ್ಗಲೋಕ, ಮಿಥ್ಯ ನುಡಿಯುವುದೇ ನರಕಲೋಕ. ಅಂದರೆ ಈ ಕಾಯಕದ ಮನೋಭಾವನೆಯನ್ನು ಬೆಳೆಸಿಕೊಂಡಾಗ ಮಾತ್ರ ಮನುಷ್ಯರಲ್ಲಿ ಇವನಾರವ ಎನ್ನದೇರಿ ಎನ್ನುವ ಮನೋಭಾವನೆ ಬರ್ತದಲ್ಲ ಬಸವಣ್ಣವರದು, ಆ ಮನೋಭಾವನೆ ಪ್ರತಿಯೊಬ್ಬರಲ್ಲಿಯೂ ಮೂಡ್ತಾ ಇದೆ. ಯಾವುದೇ ವ್ಯಕ್ತಿ ಇರಲಿ, ಅವನು ಒಬ್ಬ ಸಾಮಾನ್ಯ ಕೂಲಿಕಾರರಲ್ಲಿ, ಪ್ರಧಾನಮಂತ್ರಿಯಾಗಿರಲಿ, ರಾಜ್ಯದ ಮುಖ್ಯಮಂತ್ರಿಯಾಗಿರಲಿ, ತಾನು ಮಾಡುವ ಕಾಯಕದಲ್ಲಿ ಶ್ರದ್ಧೆ ಇದ್ದಾಗ ಮಾತ್ರ ಅವನಿಗೆ ಅದು ಫಲವನ್ನು ಕೊಡ್ತಾ ಇದೆ, ಸಮಾಜಕ್ಕೆ ಹಿತವನ್ನು ಮಾಡ್ತಾ ಇದೆ. ಸತ್ಯ ಶುದ್ಧ ಕಾಯಕವೆಂದರೆ ನಾನು ಮಾಡುವ ಕಾಯಕದಿಂದ ನನಗೂ ಹಿತವಾಗಬೇಕು, ಸಮಾಜಕ್ಕೂ ಹಿತವಾಗಬೇಕು, ಜಂಗಮಕ್ಕೆ ಕಲ್ಯಾಣ ಬಯಸಬೇಕು, ವ್ಯಷ್ಟಿ ಕಲ್ಯಾಣವೂ ಆಗಬೇಕು, ಸಮಷ್ಟಿ ಕಲ್ಯಾಣವೂ ಆಗಬೇಕು. ಅಷ್ಟೇ ಅಲ್ಲ, ಸತ್ಯ ಶರಣರಾಗಿಸುವ ಸಕಲ ಸದ್ಗುಣಗಳಿವೆಯ ಅಪ್ರತಿಮ ಚೇತನ, ಅಪ್ರತಿಮ ಚೇತನ ಅನ್ನೋ ವಚನ ಅಂಕಿತ ಇದು. ಹೇಗೆ ಬಸವಣ್ಣವರು ಕೂಡ ಸಂಗಮ ದೇವ ಎಂದು ಮಾಡಿಕೊಂಡಿದ್ದಾರೆಯೋ ಅದೇ ರೀತಿಯಾಗಿ ನಾನು ಆ ಪರಮಾತ್ಮನನ್ನು ಅಪ್ರತಿಮ ಚೇತನ ಎನ್ನುವಂಥ ಸಂಕೇತದಲ್ಲಿ ನಾನು ಆ ಭಗವಂತನನ್ನು ಸ್ಮರಿಸುತ್ತೇನೆ. ಹಾಗಾದರೆ ಇಲ್ಲಿ ನೀವು ಶರಣ ಜೀವನವನ್ನು ನಡೆಸಬೇಕೊಳ್ಳಬೇಕಾಗಿದ್ದರೆ ಕಾಯಕ ಅತಿ ಮುಖ್ಯ. ಆ ಕಾಯಕದ ಮೂಲಕವಾಗಿ ಪಡೆದದ್ದನ್ನು ಪುನಃ ನಾನು ದಾಸೋಹ ಮಾಡಬೇಕು ಜಂಗಮಕ್ಕೆ, ಪರೋಕ್ಷವಾಗಿ ಗೊತ್ತಾಗದ ರೀತಿಯಲ್ಲಿ. ಅಂದರೆ ಅನ್ನ ಬೆಳೆಯುವ ರೈತ ತಾನು ತನ್ನ ಉಪಜೀವನ ನಡೆಸಿಕೊಳ್ತಾನೆ, ಜೊತೆಗೆ ಸಮಾಜಕ್ಕೆ ಕೊಡ್ತಾ ಇದ್ದಾನೆ. ಒಬ್ಬ ಅಧ್ಯಾಪಕ ಪಾಠ ಮಾಡ್ತಾ ಇದ್ದಾನೆ ಸಂಬಳಕ್ಕಾಗಿ, ಸಂಬಳಕ್ಕಾಗಿ ಪಾಠ ಮಾಡಿದರೂ ಸಹಿತ ಜೊತೆಗೆ ವಿದ್ಯಾರ್ಥಿಗಳಿಗೂ ಅದು ಉಪಯುಕ್ತವಾಗ್ತಾ ಇದೆ, ಅವರು ಜ್ಞಾನಿಗಳಾಗ್ತಾ ಇದ್ದಾರೆ, ಅವರು ಒಳ್ಳೆಯವರಾಗ್ತಿದ್ದಾರೆ. ಇಂಥ ಮನೋಭಾವನೆಯಿಂದ ಕಾಯಕ ನಿಜವಾಗಿಯೂ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಮಾರ್ಗ, ಅದನ್ನು ಬಸವಣ್ಣವರು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ಶರಣು ಶರಣಾರ್ಥಿ. ಬಸವ